ಪಾದರಕ್ಷೆ ಮಾಡಿದ ಫಜಿತಿ ಇದು ನಾನು ಧಾರವಾಡ ಆಕಾಶವಾಣಿ ಕೇಂದ್ರದಿಂದ ದಿನಾಂಕ ಇಪ್ಪತ್ತೆಂಟು ಎಂಟು ಹತ್ತೊಂಬತ್ತು ನೂರ ತೊಂಬತ್ತಾರರಂದು ಮಾಡಿದ ಪ್ರಸಾರ ಭಾಷಣ ತುಂಬ ಹಾಸ್ಯಪೂರ್ಣವಾಗಿದೆ ದಯಮಾಡಿ ನೀವು ಕೇಳಿ ಇದುವರೆಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ರೇಡಿಯೋ ಭಾಷಣಗಳನ್ನು ಯೂಟ್ಯೂಬ್ ಮುಖಾಂತರ ಕೇಳುವವರಲ್ಲಿ ಮೊದಲಿಗರಾಗಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡಿ ಧನ್ಯವಾದಗಳು ಚಪ್ಪಲುಗಳಲ್ಲಿ ಹಲವು ನಮೂನೆಗಳು ರಬ್ಬರಿನ ಚಪ್ಪಲು ಚರ್ಮದ ಚಪ್ಪಲು ಪ್ಲಾಸ್ಟಿಕ್ಕಿನ ಚಪ್ಪಲು ಸ್ವಾಮಿಗಳು ಹಾಕಿಕೊಳ್ಳುವ ಕಟ್ಟಿಗೆಯ ಪಾದುಕೆಗಳು ಹನುಮಂತ ದೇವರ ಗುಡಿಯ ಮುಂದಿರುವ ಬಂತ ಭಕ್ತರ ಬೆನ್ನಿಗೆ ಬಾರಿಸುವ ಬೃಹದಾಕಾರದ ಚಪ್ಪಲುಗಳು ಹಠಯೋಗಿಗಳು ನಿಲ್ಲುವ ಮುಳ್ಳಿನ ಚಪ್ಪಲುಗಳು ಹಿಮ್ಮಡಿಯಲ್ಲಷ್ಟೇ ಗೇನೆತ್ತರ ಕಟ್ಟಿಗೆ ಇಟ್ಟುಕೊಂಡಿರುವ ವಯ್ಯಾರಿಯರ ಚಪ್ಪಲುಗಳು ಸಣಿನ ದಾರದಿಂದ ಹೆಣೆದಿರುವ ಚಪ್ಪಲುಗಳು ಹಿತ್ತಾಳೆಯ ಗುಂಡಿಗಳನ್ನು ಹೊಂದಿರುವ ಚಪ್ಪಲುಗಳು ತಿಳು ದಿಪ್ಪ ಅಗಲ ಮೃದು ಒರಟ ಹೀಗೆ ಹೇಳುತ್ತಾ ಹೋದರೆ ಪಟ್ಟಿ ಬೆಳೆಯುತ್ತದೆಯೇ ವಿನಃ ವೈವಿಧ್ಯತೆ ಮುಗಿಯುವುದಿಲ್ಲ ನಿನ್ನೆಯ ಪ್ಯಾಷನ್ ಇಂದು ಹಳೆಯದು ಇಂದಿನದು ನಾಳೆ ಇರುವುದಿಲ್ಲ ಹೀಗೆ ಚಪ್ಪಲುಗಳಲ್ಲಿ ನವೀನತೆ ಹುಟ್ಟುತ್ತಲೇ ಇದೆ ಆದರೂ ಎಡಗಾಲಿಗೊಂದು ಬಲಗಾಲಿಗೊಂದು ಬೇರೆ ಬೇರೆ ಚಪ್ಪಲುಗಳನ್ನು ಹಾಕಿಕೊಳ್ಳುವ ಪ್ಯಾಷನ್ ಮಾತ್ರ ಇನ್ನೂ ಬಂದಿಲ್ಲ ಅದಕ್ಕೆ ಏನು ನಾನು ಅಡ್ಡಾಡುವ ಅನೇಕ ಕಡೆಗಳಲ್ಲಿ ಒಂದೇ ಕಾಲಿನ ಅನೇಕ ಚಪ್ಪಲುಗಳು ಎದುರಾಗಿವೆ ಹತ್ತಾರು ಜನಗಳು ಅಡ್ಡಾಡುವ ಜಾಗಗಳಲ್ಲಿ ಅವು ಅನಾಥವಾಗಿ ಬಿದ್ದಿದ್ದರೂ ಅವುಗಳನ್ನು ಯಾರೂ ಎತ್ತಿಕೊಂಡು ಹೋಗುವುದಿಲ್ಲ ಈ ಒಂಟಿ ಚಪ್ಪಲುಗಳನ್ನು ಯಾರು ಎಸೆಯುತ್ತಾರೆ ಮತ್ತು ಏಕೆ ಎಸೆಯುತ್ತಾರೆ ಎಂದೆಲ್ಲ ಯೋಚಿಸಿ ತಲೆ ತುರಿ ತುರಿಸಿಕೊಂಡು ಉಗುರಿನಲ್ಲಿ ಮಣ್ಣು ಸೇರಿಸಿಕೊಂಡಿದ್ದೇನೆ ಇಡೀ ಜೀವರಾಶಿಯಲ್ಲಿಯೇ ಚಪ್ಪಲುಗಳನ್ನು ಧರಿಸುವ ಪ್ರಾಣಿ ಎಂದರೆ ಮನುಷ್ಯರು ಮಾತ್ರ ಚಪ್ಪಲುಗಳನ್ನು ಧರಿಸದೇ ಇರುವವರೂ ಕೆಲವರುಂಟು ಅವರನ್ನು ಮನುಷ್ಯರಲ್ಲ ಎಂದು ಮಾತ್ರ ಹೇಳಲಿಕ್ಕಾಗದು ಕಾಲುಗಳಿಗೆ ಮುಳ್ಳುಗಳನ್ನು ಚುಚ್ಚಿಕೊಳ್ಳದಿರಲು ಕಾಲನ್ನು ಗಲೀಜು ಮಾಡಿಕೊಳ್ಳದಿರಲು ಮತ್ತು ಬಿಸಿಲಿನ ಜಡದಿಂದ ಕಾಲುಗಳನ್ನು ರಕ್ಷಿಸಿಕೊಳ್ಳಲು ಚಪ್ಪಲುಗಳು ಬೇಕೇ ಬೇಕು ಬೇಕೆಂದ ಮಾತ್ರಕ್ಕೆ ಸಿಕ್ಕ ಸಿಕ್ಕ ಚಪ್ಪಲುಗಳನ್ನು ಹಾಕಿಕೊಳ್ಳಲಾಗದು ಎಡಗಾಲಿಗೊಂದು ಬಲಗಾಲಿಗೊಂದು ಹಾಕಿಕೊಳ್ಳಲಾಗದು ನಡ ಮುರಿದ ಹರಕು ಚಪ್ಪಲಿಗಳನ್ನು ಹಾಕಿಕೊಂಡು ಕಾಲೆಳೆಯುತ್ತಾ ಸಾಗುವುದು ಶೋಭೆಯೇ ನಮ್ಮ ವ್ಯಕ್ತಿತ್ವ ಒಳ್ಳೆಯದೆಂದು ತೋರಿಸಲು ಗರಿಷ್ಠ ಒಳ್ಳೆಯದೊತ್ತಟ್ಟಿಗಿರಲಿ ಕನಿಷ್ಠ ಒಳ್ಳೆಯದಾದರೂ ಚಪ್ಪಲುಗಳು ಬೇಡವೆ ನಾನು ಯಾವ ವಿಷಯದಲ್ಲಿಯೂ ಶಿಸ್ತನ್ನು ಪಾಲಿಸದಿದ್ದರೂ ಈ ಚಪ್ಪಲುಗಳ ವಿಷಯದಲ್ಲಿ ಸ್ವಲ್ಪ ಜಾಗರೂಕನಾಗಿಯೇ ಇರುತ್ತೇನೆ ಪಾಲಿಸು ಮಾಡಲೆಂದು ಹಣ ಪೋಲು ಮಾಡದೆ ಶುದ್ಧವಾದ ನೀರಿನಿಂದ ಶುಚಿಯಾಗಿ ತೊಳೆಯುತ್ತೇನೆ ಎರಡೂ ಉಂಗುಟುಗಳು ಕಿತ್ತರೆ ಮಾತ್ರ ಚಮ್ಮಾರನಿಗೆ ಒಂದು ರೂಪಾಯಿ ಕೊಟ್ಟು ರಿಪೇರಿ ಮಾಡಿಸುತ್ತೇನೆ ಅಕಸ್ಮಾತ್ ಒಂದೇ ಉಂಗುಟ ಕಿತ್ತರೆ ಇನ್ನೊಂದು ಕೀಳುವರೆಗೆ ಕಾಯುತ್ತೇನೆ ಏಕೆಂದರೆ ಒಂದೇ ಉಂಗುಟದ ರಿಪೇರಿಗೂ ಚಮ್ಮಾರನಿಗೆ ಒಂದು ರೂಪಾಯಿಯನ್ನೇ ಕೊಡಬೇಕು ಜಾತ್ರೆ ಉತ್ಸವ ಮದುವೆ ಮುಂತಾದ ಸಮಾರಂಭಗಳಲ್ಲಿ ಚಪ್ಪಲುಗಳು ಕಳುವಾಗುವುದು ಸಾಮಾನ್ಯ ಸಂಗತಿ ಅದಕ್ಕಾಗಿಯೇ ಅಂಥ ಸ್ಥಳಗಳಿಗೆ ಹೋಗಲು ಬೇರೊಂದು ಜೊತೆ ಸಾಧಾರಣವಾದ ಚಪ್ಪಲುಗಳನ್ನು ಇಟ್ಟಿದ್ದೇನೆ ನನ್ನ ಚಿಕ್ಕಪ್ಪನ ಮಗನ ಮದುವೆ ಸಮಾರಂಭದಲ್ಲಿ ನನ್ನ ಚಪ್ಪಲುಗಳು ಇದ್ದಕ್ಕಿದ್ದಂತೆ ಮಾಯವಾದವು ಕಂಡ ಕಂಡವರ ಕಾಲುಗಳನ್ನೆಲ್ಲ ಗಮನಿಸಿದರೂ ನನ್ನ ಚಪ್ಪಲುಗಳು ಮುಖ ತೋರಿಸಲಿಲ್ಲ ನಾನು ಚಪ್ಪಲುಗಳಿಗಾಗಿ ಪರದಾಡುತ್ತಿರುವ ಪರಿಸ್ಥಿತಿಯನ್ನು ಕಂಡು ಕೆಲವರು ಚಪ್ಪಲು ಕಳೆದ್ರೆ ಈ ಪರಿ ಗಾಬರಿ ಆಗ್ತಾರೇನು ಮಳೆ ಗದ್ದಲದಾಗೆಲ್ಲ ಇದೆಲ್ಲ ನಡೆಯುದ ನೀನು ಒಂದು ಜೋಡಿ ಯಾರ್ದಾರೆ ಬಿಡು ಎಂದು ಸಲಹೆ ಇತ್ತರು ಅವರ ಸಲಹೆ ಒಳ್ಳೆಯದೆನಿಸಿತು ಕೂಡಲೇ ಪ ಕಾರ್ಯಪ್ರವರ್ತನ ಇದೆ ಕಣ್ಣು ಕುಕ್ಕಿಸುವಂಥ ಹೊಸ ಚಪ್ಪಲುಗಳನ್ನೇ ಲಪ್ಟಾಯಿಸಿದೆ ಕಾಲಿಗೆ ಹಾಕಿಕೊಂಡು ಮದುವೆ ಮಂಟಪದಲ್ಲಿ ನಿಲ್ಲಲು ಧೈರ್ಯ ಸಾಲದೆ ಬೀದಿಗಿಳಿದೆ ಹೊಸ ಚಪ್ಪಲುಗಳು ಸಿಕ್ಕ ಖುಷಿ ಒಂದೆಡೆಯಾದರೆ ಕದ್ದೇನಲ್ಲ ಎಂಬ ಕಳವಳ ಇನ್ನೊಂದೆಡೆ ಇಂಥದರಲ್ಲಿಯೇ ನನ್ನ ಚಡ್ಡಿ ದೋಸ್ತ್ ಸದು ಭೇಟಿಯಾದ ಅಪರೂಪಕ್ಕೆ ಭೇಟಿಯಾಗಿದ್ದ ಅವನನ್ನು ಹೋಟೆಲಿಗೆ ಕರೆದೊಯ್ದೆ ಹೊಟ್ಟೆ ಹಸುವಿನಿಂದ ಚೂರು ಉಡುತ್ತಿತ್ತು ಈ ಹೊಸ ಚಪ್ಪಲುಗಳ ದಿಸೆಯಿಂದ ಮದುವೆ ಮನೆಯಲ್ಲಿ ಊಟ ಮಾಡದೆ ಬಂದಿದ್ದೆ ಎರಡು ಕುರ್ಮಾಪುರಿ ಕೊಡು ಎರಡ ಪಾಕ್ ಕೊಡಪ್ಪ ಎಂದು ಆರಡರಿಸಿದೆ ಇಬ್ಬರೂ ತಿಂದೆವು ಹೊಸ ಚಪ್ಪಲುಗಳ ಖುಷಿಯಲ್ಲಿ ಮತ್ತೆ ಗುಲಾಮ ಜಾಮೂನ್ ಮತ್ತು ಚಕ್ಕುಲಿಯನ್ನು ಹೇಳಿದೆ ಬೋರ್ಮಿಟಾ ಮಾಡಲು ಹೇಳಿ ಮಾತಿಗೆ ಇಳಿದೆ ನನ್ನ ಹಳೆಯ ಚಪ್ಪಲು ಕಳೆದದ್ದು ಹೊಸ ಚಪ್ಪಲುಗಳನ್ನು ಉಪಾಯದಿಂದ ಕದ್ದು ತಂದದ್ದು ಅದಕ್ಕಾಗಿಯೇ ಇಷ್ಟೊಂದು ಖುಷಿಯಿಂದ ಹೋಟೆಲಿನಲ್ಲಿ ಸಿಕ್ಕದ್ದೆಲ್ಲ ತಿಂದು ತಿನ್ಸಿದ್ದು ಒಂದೂ ಬಿಡದೆ ಹೇಳಿದೆ ನನ್ನ ಮಾತು ಮುಗಿಯುದೊಂದೇ ತಡ ಆ ನನ್ನ ಬಾಲ್ಯ ಸ್ನೇಹಿತ ಸದು ಮುಖದಲ್ಲಿ ಆಶ್ಚರ್ಯದ ಗೆರೆ ಮೂಡಿಸಿಕೊಂಡ ನೋಡುನು ಎಂಥವಾದ ಚಪ್ಪಲ ಎಂದು ಕೆಳಗೆ ಇಣುಕಿದ ನಾನು ಖುಷಿಯಿಂದ ತೋರಿಸಿದೆ ಅವುಗಳನ್ನು ನೋಡಿದವನೇ ನಿಧಿ ಸಿಕ್ಕಷ್ಟು ಖುಷಿಯಿಂದ ಏ ದೋಸ್ತ ನಾನು ಚಪ್ಪಲ್ಲ ಅದಾವು ಅವರನ್ನ ಕಳ್ಕೊಂಡು ದುಃಖದಾಗ ಮದುವೆ ಮನೆಯಾಗ ಊಟ ಸಹಿತ ಮಾಡಲಾರ್ದ ಬಂದೇನೆ ಅವು ನಿನಗಲ್ದ ಮತ್ತೆ ಯಾರಿಗಾರ ಸಿಕ್ಕಿದ್ರೆ ಮಾಯೆ ಆಗ್ತಿದ್ದವು ದೇವರು ದೊಡ್ಡವಪ್ಪ ಅಂತೂ ನೀನ ತೊಗೊಂಡು ಬಂದದಿ ಎಂದಾಗ ಮುಗಿಲು ಹರಿದು ಮೈ ಮೇಲೆ ಬಿದ್ದಂತಾಯ್ತು ಈ ಆಘಾತದಿಂದ ತತ್ತರಿಸಿದ ನಾನು ಸುಧಾರಿಸಿಕೊಳ್ಳುತ್ತಿದ್ದಂತೆಯೇ ಮಾಣಿ ಬಂದು ಐವತ್ತೆರಡು ರೂಪಾಯಿಗಳ ಬಿಲ್ಲನ್ನು ಟೇಬಲ್ ಮೇಲೆ ಇಟ್ಟು ಮೊದಲೇ ಉರಿಯುತ್ತಿದ್ದ ಗಾಯದ ಮೇಲೆ ಉಪ್ಪು ಹಾಕಿದ ಗೆಳೆಯ ನನ್ನ ಅಲ್ಲಲ್ಲ ತನ್ನ ಹೊಸ ಚಪ್ಪಲುಗಳನ್ನು ಹುರುಪಿನಿಂದ ಮೆಟ್ಟಿಕೊಂಡು ಹೋಟೆಲಿನಿಂದ ಹೊರನಡೆದ ಹೀಗೆ ಚಪ್ಪಲುಗಳನ್ನು ಕಳೆದುಕೊಂಡ ಭಾರವಾದ ಹೃದಯದೊಂದಿಗೆ ಐವತ್ತೆರಡು ರೂಪಾಯಿಗಳ ಬಿಲ್ಲಿನ ಭಾರವನ್ನು ಹೊತ್ತು ಬರಿಗಾಲಿನಿಂದ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಮನೆಗೆ ಬಂದೆ ಒಂದು ದಿನ ಆಫೀಸಿನಲ್ಲಿ ಮೀಟಿಂಗು ಇದ್ದುದರಿಂದ ಬಹಳ ಅವಸರವಸರವಾಗಿ ಆಫೀಸಿಗೆ ಬಂದು ಹಾಜರಾದೆ ನನ್ನ ಕೆಳಗಿನವರಿಗೆಲ್ಲ ನಾನೇ ಸಾಹೇಬನಾಗಿದ್ದರಿಂದ ನನ್ನ ಮುಂದೆ ಮಾತ್ರ ಟೇಬಲ್ ಇತ್ತು ಅದರ ಕೆಳಗೆ ಕಾಲು ಸೇರಿಸಿ ಗತ್ತಿನಿಂದ ಮೀಟಿಂಗ್ ಮಾಡುತ್ತಿದ್ದೆ ಮುಖ್ಯ ವಿಷಯದ ಚರ್ಚೆ ನಡೆಯುತ್ತಿದ್ದಾಗಲೇ ನನ್ನ ತಮ್ಮ ಆಫೀಸಿಗೆ ಬಂದಿದ್ದಾನೆಂದು ಜವಾನ ಹೇಳಿದ ಅವನನ್ನು ಒಳಗೆ ಕರೆದೆ ಆಶ್ಚರ್ಯ ಅವನ ಗಿಡ ಎಡಗಾಲಿನಲ್ಲಿ ಕಪ್ಪು ಚಪ್ಪಲು ಬಲಗಾಡಿನಲ್ಲಿ ಬಲಗಾಲಿನಲ್ಲಿ ಕೆಂಪು ಚಪ್ಪಲು ಕಾಣುತ್ತಿದ್ದವು ಏನು ಇದು ನಿನ್ನ ವಾಸ್ತ ಬರು ಮುಂದೆ ಚೆಂದಾಗಿ ಚಪ್ಪಲ ಹಾಕ್ಕೊಂಡು ಬರಬಾರ್ದ ನೀ ಹಿಂಗೆ ಬಂದು ನನ್ನ ಮರ್ಯಾದೆ ಕಳೀತಿ ಎಂದು ಪಿಸು ಧ್ವನಿಯಲ್ಲಿ ಗೊಣಗಿದೆ ನಾನೂ ಅದರ ಸಂಬಂಧ ಬಂದನಿ ಎಂದು ಅವನು ಪಿಸು ಧ್ವನಿಯಲ್ಲಿ ನೋಡಿದ ಆದರೂ ಮೀಟಿಂಗ್ ಹಾಲ್ ಚಿಕ್ಕದಿದ್ದರಿಂದ ಎಷ್ಟೇ ಪಿಸುದನಿಯಲ್ಲಿ ಮಾತನಾಡಿದರೂ ಅದು ಎಲ್ಲರಿಗೂ ಕೇಳಿಸಿಯೇ ಕೇಳಿಸುತ್ತಿತ್ತು ಅದರ ಸಂಬಂಧ ಅಂದರೆ ನಾಯನ ನಿನಗೆ ಬೇರೆ ಬೇರೆ ಚಪ್ಪಲ್ ಹಾಕ್ಕೊಂಡು ಬಾ ಅಂತ ಹೇಳೀನಿ ಎಂದು ಗದರಿಸಿದೆ ಅದನ್ನು ನೀ ಮೀಟಿಂಗಿಗೆ ಬರೋ ಮುಂದೆ ಅವಸರದಾಗ ಬೇರೆ ಬೇರೆ ಚಪ್ಪಲ್ ಹಾಕ್ಕೊಂಡು ಬಂದದಿ ಅದಕ್ಕೆ ಒಂದು ಕಾಲಾಗಿನ ಚಪ್ಪಲ್ ಬದಲಾಯಿಸ್ಕೊಂಡು ಹೋಗಾಕೆ ಬಂದನಿ ಎಂದಾಗ ಎಲ್ಲರೂ ಕೊಳ್ಳೆಂದು ನಕ್ಕರು ನಾನು ಸುಮ್ಮನೆ ಇರುವುದು ಅವಮಾನವೆಂದು ನಾನು ನಕ್ಕೆ ಧಾರವಾಡ ಆಕಾಶವಾಣಿ ಕೇಂದ್ರದಲ್ಲಿ ಧ್ವನಿ ಮುದ್ರಣವಿದೆ ಎಂದು ಹೇಳಿ ಗೆಳೆಯ ಶಿವಬಸುವನ್ನು ದಿಮಾಕಿನಿಂದ ಕರೆದುಕೊಂಡು ಹೋದೆ ಧ್ವನಿ ಮುದ್ರಣ ಮುಗಿಸಿ ಮರಳಿ ಬರುವಾಗ ಅವನಿಗೆ ಇನ್ನಾವುದಾದರೂ ಸ್ಥಳ ತೋರಿಸಬೇಕೆನಿಸಿತು ಹುಚ್ಚರ ದವಾಖಾನೆ ತೋರಿಸಲು ಧೈರ್ಯ ಬರಲಿಲ್ಲ ಅಲ್ಲಿಯೇ ಪ್ರಸಿದ್ಧ ಮಠವೊಂದಕ್ಕೆ ಕರೆದೊಯ್ದೆ ದೇವರು ದಿಂಡಿರುಗಳಲ್ಲಿ ಇರದ ಶಿವಬಸು ನನ್ನ ಒತ್ತಾಯಕ್ಕೆ ಮಣಿದು ಮಠಕ್ಕೆ ಬಂದ ಬಾಗಿಲಿನ ಹೊರಗೆ ಚಪ್ಪಲುಗಳನ್ನು ಕಳಚಿಟ್ಟು ಒಳಗೆ ಹೋಗಿ ನಮಸ್ಕಾರ ಮಾಡಿ ಬಂದೆವು ಆಶ್ಚರ್ಯ ನನ್ನ ಗೆಳೆಯನ ಚಪ್ಪಲುಗಳು ಮಾತ್ರ ಮಾಯವಾಗಿದ್ದವು ಅವನಿಗೆ ಭಯಂಕರ ಚುಟ್ಟು ಬಂದಿತು ಮಠಕ್ಕೆ ಬೇಡ ಅಂದರೂ ಕರ್ಕೊಂಡು ಬಂದು ಈಗ ನೋಡು ನಿನ್ನ ಚಪ್ಪಲು ಉಳಿದುವು ನಾನು ಚಪ್ಪಲು ಹೋದುವು ಎಂದು ಅಲುಬತೊಡಗಿದೆ ಚಪ್ಪಲುಗಳನ್ನು ಕಳೆದುಕೊಂಡ ಸಂಕಟದಲ್ಲಿ ಆತ ನನ್ನೊಂದಿಗೆ ಚೆನ್ನಾಗಿ ಮಾತನಾಡಲೇ ಇಲ್ಲ ಬಸ್ಸಿನಲ್ಲಿ ಕುಳಿತು ಸೌದತ್ತಿ ದಾಟಿ ರಾಮದುರ್ಗ್ ಸಮೀಪಿಸಿದರೂ ಅವನದ್ದು ಒಂದೇ ಗುಣಗು ನಿನ್ನ ಚಪ್ಪಲು ಉಳಿದುವು ನನ್ನ ಚಪ್ಪಲು ಕಳೆದುವು ಇದೇ ಮಾತನ್ನು ಪದೇ ಪದೇ ಕೇಳಿ ಕೇಳಿ ನನಗೆ ರುಚಿ ಹೋಯಿತು ನಿನ್ನ ಚಪ್ಪಲು ಕಳೆದಿದ್ದಕ್ಕಿಂತ ನನ್ನ ಚಪ್ಪಲು ಉಳಿದಿದ್ದ ನಿನಗೆ ಹೆಚ್ಚು ಸಂಕಟ ಆದಂಗೆ ಕಾಣ್ತತಿ ನನ್ನ ಚಪ್ಪಲನ್ನು ಬಸ್ಸಿನ ಕಿಟಕಿಯಾಗಿಂದ ಬೀಸಿ ಒಗೆದು ಬಿಡುತ್ತಂತೆಗಿ ಹಾಗಾದರೆ ನಿನಗೆ ಸಮಾಧಾನ ಆಗ್ತತಿಲ್ಲೋ ಎಂದೆ ಅವನು ಮೂಗಿನಿಂದ ಉಸಿರು ಬಿಡಲಿಲ್ಲ ನನಗೆ ಅದೆಲ್ಲಿಂದ ಕೋಪ ಬಂದಿತ್ತೋ ಸರಕಣೆ ನನ್ನ ಕಾಲುಗಳಲ್ಲಿಯ ಹೊಸ ಚಪ್ಪಲುಗಳನ್ನು ಕಳಚಿ ಕಿಟಕಿಯಿಂದ ಹೊರಗೆ ಎಸೆದೇ ಬಿಟ್ಟೆ ಮುಂದೆ ರಘುಕವಿ ಬರುವವರೆಗೂ ಆ ನನ್ನ ಸ್ನೇಹಿತ ಚಪ್ಪಲಿಯ ಮಾತೆತ್ತಿದರೆ ಕೇಳಿ ಮದುವೆಗಳಲ್ಲಿ ಸಾಮಾನ್ಯವಾಗಿ ಚಪ್ಪಲುಗಳು ಕಳುವಾಗುತ್ತವೆ ಆದರೆ ನನ್ನ ಮದುವೆಯಲ್ಲಿ ಯಾರೋ ಚಪ್ಪಲುಗಳನ್ನು ಬಿಟ್ಟು ಹೋಗಿದ್ದರು ಆ ಚಪ್ಪಲುಗಳು ಬಹಳ ಹಳೆಯವಾಗಿದ್ದರಿಂದ ಅವು ಸಿಕ್ಕಿರುವ ಬಗ್ಗೆ ಸಿಕ್ಕ ಸಿಕ್ಕವರಿಗೆಲ್ಲ ಹೇಳಿದೆ ತಮ್ಮ ಚಪ್ಪಲುಗಳನ್ನು ಕಳೆದುಕೊಂಡು ಬಗ್ಗೆ ಹೇಳುತ್ತಾ ವೃದ್ಧರೊಬ್ಬರು ಬಂದರು ನನ್ನೂ ಚಪ್ಪಲು ಕಳೆದವು ಕೊಡ್ರಿ ಎಂದರು ಸರಿ ಹಾಗಾದ್ರೆ ನಿಮ್ಮೂ ಚಪ್ಪಲ ಎಂಥ ಹೋದವು ಎಂದೆ ಅದಕ್ಕೆ ಅವರು ಚೇಚೆ ಅಂಥವು ಇಂಥವು ಇಲ್ಲರಿ ಎಂಥವು ಇದ್ರೂ ನಡೀತೈತು ಕೊಡ್ರಿ ಎನ್ನಬೇಕೇ ಮಿತ್ರರೇ ಪಾದರಕ್ಷೆಗಳು ಮಾಡುವ ಪಜಿತಿ ಒಂದೇ ಎರಡೇ ನೀವು ಇಂಥ ಸಾಕಷ್ಟು ಖಜಿತಿ ಅನುಭವಿಸಿರಬೇಕಲ್ಲ